ಪ್ರೈಸ್ ಲಾರ್ಡ್, ಹಾಲೆಲೂಯಾ, ಸ್ತೋತ್ರ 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 ಸ್ತೋತ್ರ. ಕರ್ತನ ಅಧಿಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. 2025 ಇಸುವೆ ಡಿಸೆಂಬರ್ ತಿಂಗಳು 22ನೇ ತಾರೀಕು ಮಂಗಳವಾರ ನಮ್ಮ ಪ್ರಾರ್ಥನೆ ಮತ್ತು ಉಪವಾಸದ 12ನೇ ದಿನದಲ್ಲಿ ದೇವರ ಪಾದ ಸಮೂಹದಲ್ಲಿ ಬರುವಂತೆ ದೇವರು ಕೊಟ್ಟ ಕೃಪೆಗಾಗಿ ದೇವರನ್ನು ಸ್ತುತಿಸೋಣ, ಆತನ ನಾಮವನ್ನು ಕೊಂಡಾಡೋಣ. ಆತನ ನಾಮಕ್ಕೆ ಸ್ತುತಿ ಸ್ತೋತ್ರಗಳು ಅರ್ಪಿಸೋಣ. ಹೋದ ರಾತ್ರಿಯಲ್ಲಿಯೂ ಹಗಲಲ್ಲಿಯೂ ಕಾಯ್ದು ಕಾಪಾಡಿದ್ದಕ್ಕಾಗಿ, ಆರೋಗ್ಯದಿಂದ ಸಮಾಧಾನದಿಂದ ತೋಳುವುದಕ್ಕಾಗಿ, ಕೃಪೆ ನೀಡಿದ್ದಕ್ಕಾಗಿ ಎಲ್ಲ ದೇವರನ್ನು ನಾವು ಸ್ತುತಿಸೋಣ. ಯಹೋವನು ಒಳ್ಳೆಯವನು, ಆತನ ದಯವು ಸದಾಕಾಲವೂ ಇದೆ. ಯಹೋವನು ಒಳ್ಳೆಯವನು, ಆತನ ದಯವು ಸದಾಕಾಲವೂ ಇದೆ. ಯಹೋವನು ಒಳ್ಳೆಯವನು, ಆತನ ದಯವು ಸದಾಕಾಲವೂ ಇದೆ. 135ನೇ ಕೀರ್ತನ ಅದರಲ್ಲಿ ಈ ಪ್ರಕಾರ ಬರೆದಾರೆ: ಕರ್ತನನ್ನು ಸ್ತುತಿಸಿರಿ, ಕರ್ತನ ಹೆಸರನ್ನು ಸ್ತುತಿಸಿರಿ. ಕರ್ತನ ಆಲಯದಲ್ಲಿಯೂ, ನಮ್ಮ ದೇವರ ಆಲಯದ ಅಂಗಳಗಳಲ್ಲಿಯೂ ನಿಲ್ಲುವ ಕರ್ತನ ಸೇವಕರೇ ಸ್ತುತಿಸಿರಿ, ಕರ್ತನನ್ನು ಸ್ತುತಿಸಿರಿ. ಕರ್ತನು ಒಳ್ಳೆಯವನು, ಆತನ ಹೆಸರಿಗೆ ಸ್ತುತಿಗಳನ್ನು ಹಾಡಿರಿ. ಅದು ರಮ್ಯವಾದುದು. ದೇವರ ಸ್ತೋತ್ರ, ದೇವರನ್ನು ಸ್ತುತಿಸುವುದು ರಮ್ಯವಾದುದು. ಅದನ್ನು ದೇವರನ್ನು ಸ್ತುತಿಸೋಣ. ನಾವು ಪ್ರಾರ್ಥಿಸುವ, ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವ ನಮ್ಮ ತಂದೆಯಾಗಿರುವ ದೇವರೇ, ಕರ್ತಾವೇ, ಈ ಉಪವಾಸದ 12ನೇ ದಿನದಲ್ಲಿಯೂ ಅದೇ ಪ್ರಕಾರ ಈ ವರ್ಷದ ಕೊನೆಯ ದಿನಗಳಲ್ಲಿಯೂ ನಮ್ಮನ್ನು ಆಮೇನ್ ನಿಮ್ಮ ಮುಂದೆ ಕರ್ಕೊಂಡು ಬಂದ ನಿಮ್ಮ ಕೃಪೆ ಪ್ರೀತಿಗಳಿಗಾಗಿ ಸ್ತೋತ್ರ. ದೇವರೇ, ಈ ದಿನವು ಈ ಪ್ರಾರ್ಥನಾ ಶಬ್ದವನ್ನು ಕೇಳುವ ಪ್ರತಿಯೊಂದು ಮಕ್ಕಳಿಗಾಗಿಯೂ ಪ್ರಾರ್ಥನೆ ಮಾಡುತ್ತೇನೆ. ಪ್ರಾರ್ಥಿಸುವಾಗ ಅದ್ಭುತಗಳು ಮಾಡುವ ದೇವರು, ಕರ್ತನೆ, ನೀವೊಬ್ಬರೇ. ನಿಮ್ಮ ನಾಮದಲ್ಲಿ ನಾವು ನಂಬಿ ಬಂದಿದ್ದೇವೆ. ನಿಮ್ಮ ನಾಮವನ್ನು ಎತ್ತಿ ಹೇಳುತ್ತೇನೆ. ಯೇಸುವಿನ ನಾಮದಲ್ಲಿ ಕೋವಿಡ್ ಕಾಯಿಲೆಯಿಂದ ಕಷ್ಟಪಡುವವರೆಗೂ ಬಿಡುಗಡೆಯಾಗುವಂತೆ ಪ್ರಾರ್ಥನೆ ಮಾಡ್ತೇನೆ. ಸ್ಕಿನ್ ಅಲರ್ಜಿಗಳು ನೀಗಲಿ ಎಲ್ಲ. ಆಮೇನ್. ಫೈನಾನ್ಷಿಯಲ್ ಪ್ರಾಬ್ಲಮ್ ಮೇಲೆ ಯೇಸುವಿನ ನಾಮದಲ್ಲಿ ಬಿಡುಗಡೆ ಉಂಟಾಗಲಿ. ಬೈಕ್ ಮೂಳಕ್ಕೂ ನೋವು, ಕೈಯ ಹಿಂಭಾಗದಲ್ಲಿ ನೋವು, ಯೇಸುವಿನ ನಾಮದಲ್ಲಿ ಸೌಖ್ಯವಾಗುವಂತೆ ಪ್ರಾರ್ಥನೆ ಮಾಡ್ತೇನೆ. ಆಮೇಲೆ ಚಿಕ್ಕ ಬರಲಿಕ್ಕೆ ನೋವಿನಿಂದ ನಿದ್ರೆ ಮಾಡಿಕೊಳ್ಳಿ ಆಗದೆ ಕಷ್ಟಪಡುವುದು ಸೌಖ್ಯ ಆಗ್ತಾ ಇದೆ. ಜ್ವರದಿಂದ ಬಿಡುಗಡೆಯಾಗಲಿ ಎಲ್ಲ. ಆಮೇನ್. ರೋಗಿಗಳು, ಈ ಶಬ್ದವನ್ನು ಕೇಳುವ ಪ್ರತಿಯೊಂದು ರೋಗಿಗಳು ಯೇಸುವಿನ ನಾಮದಲ್ಲಿ ಬಿಡುಗಡೆ ಹೊಂದಿಕೊಳ್ಳುವಂತೆ ಪ್ರಾರ್ಥನೆ ಮಾಡ್ತೇನೆ. ಕಥಾವೇ, ಪ್ರತ್ಯೇಕವಾಗಿ ಈ ಉಪವಾಸದಲ್ಲಿ ಪಾಲ್ಗೊಳ್ಳುವ ಮಕ್ಕಳಿಗಾಗಿ ಪ್ರಾರ್ಥಿಸುತ್ತೇನೆ. ಅವರಿಗೂ ಆರೋಗ್ಯವನ್ನು, ಸಮಾಧಾನವನ್ನು ದಯಪಾಲಿಸು. ಉಪವಾಸವು ದೊಡ್ಡ ಜಯವಾಗಿ ಮಾರಲ್ಪಡಲಿ. ನಿಮ್ಮ ನಾಮವು ಗಣಪಡುವಂತೆ ನಾವು ಪ್ರಾರ್ಥಿಸುತ್ತೇನೆ ಸ್ವಾಮಿ. ಕರ್ತನೇ, ನಿಮ್ಮ ಕದಲಿ ಸಂಪೂರ್ಣವಾಗಿ ತಗಿಸಿ ಒಪ್ಪಿಸಿಕೊಡ್ತೇನೆ. ಪ್ರಾರ್ಥನೆಯನ್ನು ಕೇಳಿದ್ದಕ್ಕಾಗಿ ಸ್ತೋತ್ರ. ಯೇಸುಕ್ರಿಸ್ತನ ಮುತ್ತು ನಾಮದಲ್ಲಿ ತಂದೆ. ಪ್ರೈಸ್ ಲಾರ್ಡ್. ಪ್ರಿಯರೇ, ಇವತ್ತು ಉಪವಾಸದ 9ನೇ ದಿನ. ಇವತ್ತು ಓದಬೇಕಾಗಿರುವ ದೇವರ ವಾಕ್ಯಗಳು, ಆಮೇನ್, ಇವತ್ತು ಓದಬೇಕಾಗಿರುವುದು ಲೂಕನವರ ಸುವಾರ್ತೆ 5ನೇ ಅಧಿಕಾರದಿಂದ 8ನೇ ಅಧಿಕಾರವರೆಗೂ, ಅಪೊಸ್ತಲ ಕೃತ್ಯಗಳು 16ನೇ ಅಧಿಕಾರ, 1 ಥೆಸಲೋನಿಕಿಯನ್ಸ್ 1-5 ಅಧಿಕಾರಗಳು, ರೆವಲೇಷನ್ 12ನೇ ಅಧಿಕಾರ. ಈ ಭಾಗಗಳು ಓದಿ ಮುಗಿಸಲು ದೇವರು ನಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಇವತ್ತಿನ ಚಿಂತಕ್ಕಾಗಿ ಯಾಕೋಬನು ಬರೆದ ಪತ್ರಿಕೆ 4ನೇ ಅಧಿಕಾರ 8ನೇ ವಾಕ್ಯ: ದೇವರ ಸಮೀಪಕ್ಕೆ ಬನ್ನಿರಿ, ಆಹಾ, ಆತನು ನಿಮ್ಮ ಸಮೀಪಕ್ಕೆ ಬರುವನು.
ಪಾವಿಗಳೇ, ನಿಮ್ಮ ಕೈಗಳನ್ನು ಶುದ್ಧಿ ಮಾಡಿಕೊಳ್ಳಿರಿ. ಎರಡು ಮನಸ್ಸಿರುವವರೇ, ನಿಮ್ಮ ಹೃದಯವನ್ನು ನಿರ್ಮಲ ಮಾಡಿಕೊಳ್ಳಿರಿ. ಸ್ತೋತ್ರ. ಕರ್ತನಾದ ದೇವರು ಮನುಷ್ಯರ ಹತ್ರ ಹೇಳುವುದು ಏನೆಂದರೆ, ಒಬ್ಬೊಬ್ಬರ ಹತ್ರ ದೇವರು ಹೇಳುವುದೇನೆಂದರೆ, ದೇವರ ಸಮೀಪ ಬನ್ನಿರಿ ಎಂಬುದಾಗಿ ಹೇಳ್ತಾ ಇದ್ದಾರೆ. ಆಗ ಆತನು ನಿಮ್ಮ ಸಮೀಪ ಬರುತ್ತಾನೆ, ಬರುವನು. ಸ್ತೋತ್ರ. ದೇವರ ಸಮೀಪಕ್ಕೆ ನಾವು ಹೇಗೆ ಹೋಗಕ್ಕಾಗುತ್ತೆ? ಆದಿಮ ಮನುಷ್ಯನು ಪಾಪ ಮಾಡಿ ದೇವರಿಂದ ದೂರ ಆದನು. ಯೇಸುಕ್ರಿಸ್ತನ ಪಾಪ ಪರಿಹಾರ ಯಜ್ಞದಿಂದ ಎಲ್ಲ ಮನುಷ್ಯರಿಗೂ ನಂಬಿಕೆ ಮೂಲಕ ದೇವರ ಸಮ್ಮುಖದಲ್ಲಿ ಹೋಗುವುದಕ್ಕಾಗಿ ಅವಕಾಶ ದೊರೆಯಲ್ಪಟ್ಟಿದ್ದಾನೆ. ಯೇಸುವಿನ ರಕ್ತದಲ್ಲಿ ಪಾವಗಳು ತೊಳೆಯಲ್ಪಟ್ಟಿರುವ ಪರಿಶುದ್ಧರಿಗೆ, ಪರಿಶುದ್ಧನಾಗಿರುವ ದೇವರ ಹತ್ರ ಹೋಗಬಹುದು. ಆದರೆ ಮನುಷ್ಯನು ಹಲವಾರು ಸಾರಿ ದೇವರಿಂದ ದೂರ ಇರುವುದಕ್ಕಾಗಿ ಇಷ್ಟಪಡ್ತಾ ಇದ್ದಾರೆ. ಈ ಲೋಕದ ಆಮೇನ್ ನಿಮಿಷ ಸಮಯಕ್ಕೆ ಇರುವ ಸುಗಂಧಗಳು, ಆಮೇನ್ ಲೋಕದ ಸಂತೋಷಗಳು ಹುಡುಕಿಕೊಂಡು ದೇವರಿಂದ ದೂರೆಯಾಗಿ, ಆಮೇನ್ ಕುಡಿಯುವುದರಲ್ಲಿಯೂ ತಿನ್ನುವುದರಲ್ಲಿಯೂ ಮನುಷ್ಯರ ಜೊತೆಯಲ್ಲಿ ಇರುವುದರಲ್ಲಿಯೂ ಆನಂದ ಪಡುವುದರಲ್ಲಿಯೂ ಹಲವಾರು ಜನರು ಆಮೇನ್ ಆಸಕ್ತಿ ಇರುವವರಾಗಿ ಇರುವಾಗ ದೇವರು ಹೇಳುವುದು, ನೀವೆಲ್ಲರೂ ನನ್ನ ಸಮೀಪಕ್ಕೆ ಬನ್ನಿರಿ, ನಾನು ನಿಮ್ಮ ಸಮೀಪಕ್ಕೆ ಬರ್ತೇನೆ ಎಂಬುದಾಗಿ. ಆತನು ನಮ್ಮ ಸಮೀಪದಲ್ಲಿ ಬರುವನು. ಆಮೇ ನಾವು ಈ ಲೋಕದಲ್ಲಿ ಆರಿಸಿಕೊಳ್ಳಬೇಕಾಗಿರುವ ಒಳ್ಳೆಯತನಗಳನ್ನು, ಒಳ್ಳೆಯ ಜ್ಞಾನಬಂಧರಾಗಿ ಬುದ್ಧಿಬಂಧರಾಗಿ ನಾವು ಆರಿಸಿಕೊಳ್ಳಬೇಕಾಗುತ್ತೆ. ಆಮೇನ್. ಬುದ್ಧಿ ಇಲ್ಲಾತ ಮೂರ್ಖರಂತೆ ಲೋಕದಲ್ಲಿ ಜೀವನ ಮಾಡಿ ತಿಂದು ಕುಡಿದು ಮಜಾ ಮಾಡಿ ಸಾಯುವುದಕ್ಕಾಗಿ ದೇವರು ನಮ್ಮನ್ನು ಕರೆಯಲಿಲ್ಲ. ಲೋಕದ ಎಲ್ಲ ಸನ್ನಿವೇಶಗಳನ್ನು ಬಿಟ್ಟು, ಪಾಪದ ಸುಖಗಳನ್ನು ಬಿಟ್ಟು, ಲೋಕದ ಸಂತೋಷವನ್ನು ಬಿಟ್ಟು ದೇವರ ಸಮೀಪದಲ್ಲಿ ಆಮೇನ್ ಇದು ಒಂದೇ ದೇವರು ನಮ್ಮನ್ನು ಕರೀತಾ ಇದ್ದಾರೆ. ನಾವು ದೂರ ನಿಂದು ಕೂಗಿದರೆ ದೇವರು ಕೇಳುವುದಿಲ್ಲ. ದೂರ ನಿಂದು ನೋಡಿದರೆ ದೇವರ ಆಮೇನ್ ಆಮೇನ್ ಸಹಾಯವನ್ನು ದೊರೆಯುವುದಿಲ್ಲ. ದೂರ ನಿಂತುಕೊಂಡು ಬೇಡಿಕೊಂಡ್ರೆ ದೇವರು ಕೇಳುವುದಿಲ್ಲ. ನಾವು ದೇವರನ್ನು ಹುಡುಕಾದೆ ದೇವರನ್ನು ಕಂಡುಕೊಳ್ಳಕ್ಕಾಗಲ್ಲ. ದೇವರನ್ನು ಹುಡುಕುವವರು ದೇವರನ್ನು ಕಂಡುಕೊಳ್ಳುತ್ತಾರೆ. 63ನೇ ಕೀರ್ತನದಲ್ಲಿ ಕೀರ್ತನದವರು ಹೇಳುತ್ತಾ ಇದ್ದಾನೆ, ದೇವರೇ ನೀ ನನ್ನ ದೇವರು, ಆಮೇಲೆ ಹೊತ್ತಾರಿಯಲ್ಲಿ ನಾನು ನಿಮ್ಮನ್ನು ಹುಡುಕುವೆನು. ಹುಡುಕುವವರು ಆತನನ್ನು ಕಂಡುಕೊಳ್ಳುವೆ. ಫಸ್ಟು ನಾವು ದೇವರ ಹತ್ರ ಹೋಗಬೇಕು, ದೇವರ ಸಮೀಪಕ್ಕೆ ನಾವು ಹೋಗಬೇಕು. ದೇವರು ನಮ್ಮ ಸಮೀಪ ಬರುತ್ತಾರೆ. ದೇವರು ನಮ್ಮ ಸಮೀಪದಲ್ಲಿ ಬರುವಾಗ ಆ ಸಮೀಪದಲ್ಲಿ ನಾವು ಆಮೇನ್ ಆಗಿರುವುದು ನಮ್ಮ ಜೀವನಕ್ಕೆ ದೊಡ್ಡ ಸಂತೋಷಕ್ಕೆ ಕಾರಣವಾಗುತ್ತದೆ. ಆಮೇನ್. ದೇವರು ಕೊಡುವ ಸಂತೋಷ, ದೇವರು ಕೊಡುವ ಸಮಾಧಾನ, ದೇವರು ಕೊಡುವ ಆಶೀರ್ವಾದ, ದೇವರ ಜೊತೆಯಲ್ಲಿ ಇರುವುದು, ನೀವು ನನ್ನಲ್ಲಿಯೂ ನಾನು ನಿಮ್ಮಲ್ಲಿಯೂ ವಾಸ ಮಾಡಿ
ನೀವು ಬಹಳ ಫಲ ಕೊಡುವಿರಿ ಎಂಬುದಾಗಿರುವ ವಾಕ್ಯ ಪ್ರಕಾರ ನಮ್ಮ ಜೀವನವು ಬಹಳವಾಗಿ ಫಲ ಕೊಡುವ ಒಂದು ಮರವಾಗುವಂತೆ ನಾವು ದೇವರ ಸಮೀಪದಲ್ಲಿಯೇ ಜೀವನ ಮಾಡಬೇಕು. 15ನೇ ಕೀರ್ತನದಲ್ಲಿ ಯಾರು ದೇವರ ಸಂಕಟ ಜೀವನ ಮಾಡುತ್ತಾರೆ ಎಂಬುದಾಗಿ ಬರೆಯುವಾರೆ. ಸುಳ್ಳು ಹೇಳಾದಿರುವ ನಾಲಿಗೆಗಳಿರುವರು, ಕೈಗಳಲ್ಲಿ ಅನ್ಯಾಯವಿಲ್ಲಾದಿರುವರು. ಆಮೇನ್. ಸುಳ್ಳು ಸಾಕ್ಷಿ ಹೇಳಾದಿರುವವರು, ಲಂಚ ತಗೊಳ್ಳಾದಿರುವವರು, ಈ ರೀತಿಯಲ್ಲಿ 15ನೇ ಕೀರ್ತನದಲ್ಲಿ ಬರೆದಿದ್ದಾರೆ. ಅವರು ದೇವರ ಬೆಟ್ಟೆಯಲ್ಲಿ ದೇವರ ಜೊತೆಯಲ್ಲಿ ವಾಸ ಮಾಡುತ್ತಾರೆ. ಪ್ರಿಯರೇ, ಆಮೆ ದೇವರ ಜೊತೆಯಲ್ಲಿ ವಾಸ ಮಾಡಬೇಕಾದರೆ ನಮ್ಮ ಪಾಪ ಜೀವನವನ್ನು ನಾವು ಬಿಟ್ಟು ಬಿಡಬೇಕು. ಪಾಪದಿಂದ ನಾವು ದೂರ ಆಗಬೇಕು. ಆಮೇನ್. ದೇವರ ಹತ್ರ ಬನ್ನಿರಿ, ದೇವರ ಸಮೀಪಕ್ಕೆ ಬನ್ನಿರಿ, ಆತನೇ ನೋಡ್ರಿ, ಗಮನವಿಟ್ಟು ನೋಡ್ರಿ, ಆತನ ಮುಖವನ್ನು ದರ್ಶಿಸಿರಿ. ಆತನ ಕರೆಯುವಾಗ ಕರೆಯುವಾಗ ದೂರ ಹೋಗಬೇಡ. ಆತನ ನಿಮ್ಮ ಸಮೀಪ ಬರುವುದಕ್ಕಾಗಿ ನೀವು ಆತನ ಹತ್ರ ಬನ್ನಿ ಎಂಬುದಾಗಿ ದೇವರ ವಾಕ್ಯ ನಮ್ಮ ಹತ್ರ ಹೇಳ್ತಾ ಇದ್ದಾರೆ. ಹಲ್ಲೆಲೂಯಾ. ಈ ಹೊಸ ವರ್ಷದಲ್ಲಿ ಆ ದೇವರ ಸಮೀಪದಲ್ಲಿ ನಾವು ಇದ್ದು ಆತನ ಕೃಪೆ, ಕರುಣೆ, ಪ್ರೀತಿ, ಆಶೀರ್ವಾದಗಳು ಪಡಿಕೊಂಡವರಾಗಿ ಆತನ ಜೊತೆಯಲ್ಲಿಯೇ ನಡೆಯೋಣ, ಆತನ ಸಮೀಪದಲ್ಲಿಯೇ ಇರೋಣ, ಸದಾಕಾಲವು ಕರ್ತನ ಜೊತೆಯಲ್ಲಿ ಇರೋಣ. ಕರ್ತನು ನಮ್ಮ ಹತ್ರ ಬರ್ತಾರೆ, ನಮ್ಮನ್ನು ಆಶೀರ್ವಾದ ಮಾಡ್ತಾರೆ. ಈ ವಾಕ್ಯದ ದೇವರು ನಮ್ಮ ಒಬ್ಬೊಬ್ಬರನ್ನು ಆಶೀರ್ವದಿಸಲಿ. ವಿ ಆರ್ ಶೈನಿಂಗ್, ವಿ ಆರ್ ಶೈನಿಂಗ್, ವಿ ಆರ್ ಶೈನಿಂಗ್ ಬೈ ದ ಪವರ್ ಆಫ್ ಹೋಲಿ ಸ್ಪಿರಿಟ್. ಗಾಡ್ ಬ್ಲೆಸ್ ಯು.